ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಬಸವಾದಿ ಶರಣರನ್ನು ಬಸವಣ್ಣನವರನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಳ್ಳುತ್ತಾ ಶ್ರೀ ಬಸವ ಟಿ ವಿ ವೀಕ್ಷಿಸುತ್ತಿರುವ ಎಲ್ಲ ಬಸವ ಭಕ್ತರಿಗೆ ನನ್ನ ಹೃದಯಪೂರ್ವಕವಾದಂತಹ ಶರಣು ಶರಣಾರ್ಥಿಗಳು. ಇಂದು ನಮಗೆ ಶ್ರೀ ಬಸವ ಟಿ ವಿ ವಾಹಿನಿಯು ಪ್ರಾಪ್ತವಾಗಿದೆ. ಶ್ರೀ ಬಸವ ಟಿ ವಿ ಪ್ರಾಪ್ತವಾಗಲು ಬಸವಾದಿ ಶರಣರ ಕೃಪಾಶೀರ್ವಾದವೇ ಸರಿ. ಅವರ ಕೃಪಾಶೀರ್ವಾದದಿಂದ ಮತ್ತು ಅನೇಕ ಶರಣರು ಬಸವ ಭಕ್ತರು ಬಸವಾಭಿಮಾನಿಗಳು ತುಂಬ ವರ್ಷಗಳಿಂದ ಒಂದು ಬಸವ ವಾಹಿನಿ ನಮ್ಮ ರಾಜ್ಯದಲ್ಲಿ ಪ್ರಾರಂಭವಾಗಬೇಕು ಎನ್ನುವಂತಹ ಸಂಕಲ್ಪ ಮಾಡಿದ್ದರಿಂದ ಅವರೆಲ್ಲರ ಪ್ರಾರ್ಥನೆಯ ಫಲವಾಗಿ ಶ್ರೀ ಬಸವ ಟಿ ವಿ ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದು ನಮ್ಮ ರಾಜ್ಯ ಅಲ್ಲದೆ ನಮ್ಮ ದೇಶ ಮತ್ತು ಪ್ರಪಂಚದಾದ್ಯಂತ ಬಸವಾದಿ ಶರಣರ ತತ್ವ ವಿಚಾರಗಳನ್ನು ಬಸವ ಧರ್ಮವನ್ನು ಪ್ರಚಾರ ಮಾಡಲು ನಮಗೆ ಒಂದು ಒಳ್ಳೆ ವೇದಿಕೆಯಾಗಿದೆ. ಯಾರಿಗೆ ಬಸವಣ್ಣನವರ ತತ್ವ ವಿಚಾರಗಳನ್ನು ಪ್ರಪಂಚದಾದ್ಯಂತ ಪ್ರಚಾರ ಮಾಡಬೇಕು, ತಮ್ಮನ್ನು ತಾವು ತೊಡಗಿಸಿಕೊಂಡು ಬಸವ ಸೇವೆ ಮಾಡಬೇಕು, ಮಾನವ ಸೇವೆ ಮಾಡಬೇಕು ಎನ್ನುವವರಿಗೆ ಇದೊಂದು ಅತಿದೊಡ್ಡ ವೇದಿಕೆಯಾಗಿದೆ. ಬಸವ ಟಿ ವಿಯನ್ನು ಅನುಗ್ರಹಿಸಿದ ಆ ಪರಮಾತ್ಮನಿಗೂ ಬಸವಾದಿ ಶರಣರಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಮಹಾಮಾನವತಾವಾದಿ ಬಸವಣ್ಣನವರು ಸಮತಾವಾದಿ, ಶ್ರೇಷ್ಠ ರಾಜಕಾರಣಿ, ಮುತ್ಸದ್ದಿ, ಕ್ರಾಂತಿಕಾರಿ, ಸಮಾಜ ಸುಧಾರಕ. ಬಸವಣ್ಣನವರು 12ನೇ ಶತಮಾನದಲ್ಲಿ ಬಾಳಿ ಬೆಳಗಿದ ಮಹಾಪುರುಷರು. ಹರಿವ ನದಿಗೆ ಮೈಯೆಲ್ಲ ಕಾಲು, ಹುರಿವ ಬೆಂಕಿಗೆ ಮೈಯೆಲ್ಲ ನಾಲಿಗೆ ಎಂಬಂತೆ ಬಸವಣ್ಣನವರ ವ್ಯಕ್ತಿತ್ವ ಬಹುಮುಖವಾದುದು. ಅವರ ದಿವ್ಯ ಗುಣಗಳು ಮಾನವ ವ್ಯಕ್ತಿತ್ವಕ್ಕೆ ಒಂದು ಸವಾಲನ್ನೇ ಎಸೆಯುತ್ತವೆ. ಸಮಾಜ ಸುಧಾರಣಾ ಪ್ರಜ್ಞೆಯುಳ್ಳವರು ಆಧ್ಯಾತ್ಮಿಕ ನಿಲುವಿನ ಕಡೆಗೆ ಗಮನ ಕೊಡುವುದು ವಿರಳ. ಕ್ರಾಂತಿ ಮನೋಭಾವವುಳ್ಳ ಅವರು ಯೋಗ ಸಾಧನೆ ಮುಂತಾದವುಗಳ ಕಡೆಗೆ ಒಲವು ತೋರಿಸುವುದು ಕಡಿಮೆ. ಬಸವಣ್ಣನವರು ಎಷ್ಟು ಪ್ರಗತಿಪರ ವಿಚಾರವಾದಿಗಳೋ ಅಷ್ಟೇ ಶಕ್ತಿಶಾಲಿಯಾದ ಭಕ್ತಿಯೋಗಿಗಳು. ಜೀವನ ನಡೆಸಿದವರು ಎಷ್ಟು ದೊಡ್ಡ ಸಮಾಜ ಸುಧಾರಕರೋ ಅಷ್ಟೇ ಉನ್ನತ ಮಟ್ಟದ ಯೋಗಿಗಳು. ಬಸವಣ್ಣನವರ ಬಹುಮುಖ ವ್ಯಕ್ತಿತ್ವ ಮತ್ತು ಸರ್ವತೋಮುಖ ಕ್ರಾಂತಿಯ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಇಂದು ನಾನು ಬಸವಣ್ಣನವರ ಸರ್ವತೋಮುಖ ಕ್ರಾಂತಿಯ ಬಗ್ಗೆ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನನಗೆ ಬಸವಣ್ಣನವರ ಆ ಕ್ರಾಂತಿಕಾರಿ ಮನೋಭಾವಗಳು, ಆ ಕ್ರಾಂತಿಕಾರಿ ವಿಚಾರಗಳು ಎಂದು ಮನಸ್ಸಿನಲ್ಲಿ ಅಂದುಕೊಂಡ ತಕ್ಷಣ ನನಗೆ ಅನಿಸುತ್ತದೆ, ಕ್ರಾಂತಿ ಎಂಬುದು ಬಸವಣ್ಣನವರ ಬದುಕಿನಲ್ಲಿ ಅವರು ಹುಟ್ಟಿದಾಗಲೇ ಅವರ ಜೊತೆಯಲ್ಲಿ ಬಂದದ್ದು. ಅವರು ಕಲ್ಯಾಣದಲ್ಲಿ ಹೋಗಿ ಕ್ರಾಂತಿ ಮಾಡಿದಂತಹ ವಿಚಾರ ಅದು ಅವರ ಹುಟ್ಟಿ ಬಂದಂತಹ ಗುಟ್ಟಿನ ವಿಶೇಷ. ಆದರೆ ಕ್ರಾಂತಿ ಎಂಬುದು ಅವರು ಹುಟ್ಟಿದ ದಿನದಿಂದಲೇ ಪ್ರಾರಂಭವಾಗಿದೆ. ಒಂದು ಸಣ್ಣ ಕತೆ ನನಗೆ ಜ್ಞಾಪಕಕ್ಕೆ ಬರುತ್ತದೆ. ಬಸವಣ್ಣನವರು ಹುಟ್ಟಿದ ದಿನ ಕೇತ ಎನ್ನುವ ಒಬ್ಬ ದಲಿತ ಯುವಕನಿಗೆ ಶಿಕ್ಷೆಯಿಂದ ಬಿಡುಗಡೆಯಾಗುತ್ತದೆ. ಅದೇನೆಂದರೆ ಬಸವಣ್ಣನವರ ತಂದೆಯವರು ಅಗ್ರಹಾರದ ಮುಖ್ಯಸ್ಥರು, ದಂಡಾಧಿಕಾರಿ. ಆ ಅಗ್ರಹಾರದಲ್ಲಿ ಅಂದರೆ ಬಾಗೇವಾಡಿಯಲ್ಲಿ ಯಾರೇ ತಪ್ಪು ಮಾಡಿದರೂ, ಸಮಾಜದಲ್ಲಿ ಏನೇ ತಪ್ಪುಗಳು ನಡೆದರೂ ಸಹ ಅವರನ್ನು ವಿಚಾರಣೆಗೆ ಒಳಪಡಿಸಿ ಅವರನ್ನು ದಂಡಿಸಿ ಶಿಕ್ಷೆ ಕೊಡುತ್ತಿದ್ದವರು ಬಸವಣ್ಣನವರ ತಂದೆ ಮಾದರಸ. ಅದು ಒಂದು ಸಂದರ್ಭ. ಒಬ್ಬ ಅಸ್ಪೃಶ್ಯ ಸಮಾಜದ ಕೇತ ಎನ್ನುವ ಬಾಲಕ, ಅವನಿಗೆ ಒಂದು ಕರ್ತವ್ಯವಿರುತ್ತದೆ, ಅವನಿಗೆ ಒಂದು ಕಾಯಕವಿರುತ್ತದೆ, ಕೇರಿಗಳನ್ನು ಪಟ್ಟಣಗಳನ್ನು ಶುದ್ಧಿಗೊಳಿಸುವುದು. ಅಂದು ಅಗ್ರಹಾರದಲ್ಲಿ ಒಂದು ನಾಯಿ ಮರಿ ಸತ್ತು ಹೋಗಿರುತ್ತದೆ. ಕೇತನಿಗೆ ಸಂದೇಶ ಹೋಗುತ್ತದೆ ಆ ನಾಯಿ ಮರಿಯನ್ನು ಎತ್ತಿಕೊಂಡು ಹೋಗಿ ತಿಪ್ಪೆಗೆ ಹಾಕಲು. ಅದರಂತೆ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಆ ಕೇತನು ಅಗ್ರಹಾರಕ್ಕೆ ಬರುತ್ತಾನೆ. ಆದರೆ ಅಲ್ಲಿ ಒಂದು ವಿಶೇಷವಾದಂತಹ ಸಮಾರಂಭ ನಡೆಯುತ್ತಿರುತ್ತದೆ. ಆ ಸಮಾರಂಭವೇನೆಂದರೆ ಅಲ್ಲಿ ಒಂದು ದೊಡ್ಡ ಅಗ್ರಹಾರ ಪಟ್ಟಣದಲ್ಲಿ ಒಂದು ವಿಶೇಷವಾದಂತಹ ಹೋಮ ಹವನ ನಡೆಯುವಂತಹ ಕೆಲಸ ನಡೆಯುತ್ತಾ ಇರ್ತದೆ. ಅಲ್ಲಿ ಈ ಕೇತನು ಆ ಮಂಗಳ ಘೋಷವನ್ನು
ಆ ವೇದ ಘೋಷವನ್ನು ಆಲಿಸಲು ಅವನಿಗೆ ತುಂಬ ಇಷ್ಟವಾಗುತ್ತದೆ. ಆ ಮಂಗಳ ಧ್ವನಿ ಕೇಳಿಸಿಕೊಂಡು ಆ ಹೋಮ ಹವನಗಳು ನಡೆಯುವಂತಹ ಆ ಜಾಗಕ್ಕೆ ಕೇತನು ಹೋಗುತ್ತಾನೆ. ಆ ದೃಶ್ಯವನ್ನು ನೋಡುತ್ತಾ ಮೈ ಮರೆತು ನೋಡುತ್ತಿರುವಂತಹ ಸಂದರ್ಭದಲ್ಲಿ ಅದನ್ನು ಗಮನಿಸಿದ ಪುರೋಹಿತರೊಬ್ಬರು ಬಂದು ಆತನನ್ನು ಗುರುತಿಸಿ, ಕೇತನು ಬಂದು ನಮ್ಮ ಮಂತ್ರ ಘೋಷಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾನಲ್ಲ, ಇದು ಅಪವಿತ್ರವಾಯಿತಲ್ಲ ಎಂದು ಆ ಮುಖ್ಯಸ್ಥರಿಗೆ ತಿಳಿಸುತ್ತಾನೆ. ಕೂಡಲೇ ಮುಖ್ಯಸ್ಥರು ಜಾಗೃತರಾಗಿ ಆ ಕೇತನನ್ನು, ಇಲ್ಲಿಗೆ ನೀನು ಬಂದದ್ದು ತಪ್ಪು, ನೀನು ಪೂರ್ವ ಅನುಮತಿ ಇಲ್ಲದೆ ಇಲ್ಲಿಗೆ ಬಂದಿದ್ದು ತಪ್ಪಾಯಿತೆಂದು ಅವರನ್ನು ವಿಶೇಷವಾದಂತಹ ವಿಚಾರಣೆಗೆ ಗುರಿಪಡಿಸುತ್ತಾರೆ. ಕಾರಣ ಅಂದಿನ ಕಾಲಮಾನದ ವಿಶೇಷವೇನೆಂತಂದರೆ ಅಸ್ಪೃಶ್ಯರು ಯಾವುದೇ ಹೋಮ ಹವನ ಮತ್ತು ಶುಭ ಕಾರ್ಯಗಳ ಸಂದರ್ಭದಲ್ಲಿ ಅಲ್ಲಿ ಹೋಗುವಂತಹ ಯಾವುದೇ ಹೋಮ ಹವನ ನಡೆಯುವಂತಹ ಜಾಗಗಳಿಗೆ ಹೋಗುವಂತಹ ಅನುಮತಿ ಇರಲಿಲ್ಲ. ಅನುಮತಿ ಇಲ್ಲದೆ ಹೋದಂತಹ ಆ ಕೇತನನ್ನು ವಿಚಾರಣೆಗೆ ಒಳಪಡಿಸುತ್ತಾರೆ. ಆ ವಿಚಾರಣೆಯನ್ನು ನಡೆಸುತ್ತಿರುವವರು ಯಾರು? ಮಾದರಸ. ಮಾದರಸನ ಮುಂದೆ ಆ ಬಾಲಕನನ್ನು ಹಾಜರುಪಡಿಸಿದ್ದಾರೆ. ಬ್ರಾಹ್ಮಣೋತ್ತವರೆಲ್ಲರೂ ಸಹ ಆ ವಿಚಾರಣೆಯನ್ನು ಆಲಿಸುತ್ತಿದ್ದಾರೆ. ಎಲ್ಲರೂ ಸಹ ಅಪವಿತ್ರವಾದಂತಹ ಆ ಸನ್ನಿವೇಶವನ್ನು ಪರಿಪರಿಯಾಗಿ ಮಾದರಸರಿಗೆ ಹೇಳುತ್ತಿದ್ದಾರೆ. ಕೇರಿಯ ಜನರು ಅಂದರೆ ಅಸ್ಪೃಶ್ಯ ಕೇರಿಯ ಜನರು, ಅಯ್ಯೋ ನಮ್ಮ ಬಾಲಕನಿಗೆ ಇಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಅವನು ಅನುಮತಿ ಇಲ್ಲದೆ ಹೋಮ ಹವನ ನಡೆಯುತ್ತಿದ್ದಂತಹ ಜಾಗದಲ್ಲಿ ಹೋಗಿ ಆ ಹೋಮಗಳನ್ನು ವೀಕ್ಷಿಸಿ ಮಂತ್ರಗಳನ್ನು ಕೇಳಿಸಿಕೊಂಡ ಕಾರಣ ಅವನಿಗೆ ಶಿಕ್ಷೆಯಾಗುವುದಂತೂ ಖಚಿತ. ವಿಚಾರಣೆಯಾಗುತ್ತಿದೆ, ಮಾದರಸರು ವಿಚಾರಣೆ ಮಾಡುತ್ತಿದ್ದಾರೆ ಎಂದು ಆ ಬಾಲಕನ ಕುಟುಂಬ ವರ್ಗ ಮತ್ತು ಆ ಕೇರಿಯ ಜನರೆಲ್ಲರೂ ಸಹ ಭಯಭೀತಿಯಿಂದ ಯಾವ ರೀತಿಯ ಶಿಕ್ಷೆ ಘೋಷಣೆಯಾಗಬಹುದೆಂದು ನಿರೀಕ್ಷೆ ಮಟ್ಟದಲ್ಲಿ ಅವರು ಇದ್ದಾರೆ. ಎಲ್ಲ ವಿಚಾರಣೆಗಳು ಮುಗಿಯಿತು, ಇನ್ನೇನು ಈ ಕೇತನಿಗೆ ವಿಚಾರಣೆಯಲ್ಲಿ ಶಿಕ್ಷೆಯನ್ನು ಕೊಡಬೇಕು. ಅಂತಹ ಸಂದರ್ಭದಲ್ಲಿ ಮಾದರಸರಿಗೆ ವಿಶೇಷವಾದಂತಹ ಸುದ್ದಿ ತಿಳಿದು ಬರುತ್ತದೆ. ಸುದ್ದಿಯ ದೂತನೊಬ್ಬನು ಬಂದು ಮಾದರಸರಿಗೆ ಹೇಳುತ್ತಾನೆ, ಪ್ರಭು ಇಂದು ನಿಮಗೆ ಒಂದು ಸಿಹಿ ಸುದ್ದಿಯನ್ನು ನಾನು ತಂದಿದ್ದೇನೆ. ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ, ಏನಂತಹ ಸಿಹಿ ಸುದ್ದಿ? ನಿಮ್ಮ ಬಹುದಿನಗಳ ಕನಸು ನನಸಾಗಿದೆ. ನೀವು ಪುತ್ರ ಸಂತಾನಕ್ಕಾಗಿ ಅನೇಕ ದೇವರುಗಳನ್ನು ಪ್ರಾರ್ಥಿಸಿದಿರಲ್ಲ, ಅದರ ಪ್ರತಿಫಲವಾಗಿ ನಿಮಗೆ ಪುತ್ರ ಸಂತಾನ ಪ್ರಾಪ್ತವಾಗಿದೆ ಎಂಬುವಂತಹ ವಿಶೇಷವಾದಂತಹ ವಿಚಾರವನ್ನು ಮಾದರಸರಿಗೆ ಮುಟ್ಟಿಸುತ್ತಾರೆ. ಇದನ್ನು ಕೇಳಿಸಿಕೊಂಡ ಆ ಮಾದರಸರು ಸಂತೋಷಭರಿತರಾಗಿ ಸಂತೋಷದಿಂದ ಈ ಕೇತನ ಕಡೆ ಒಂದು ಸಲ ದೃಷ್ಟಿಸಿ ನೋಡುತ್ತಾರೆ. ಇಂತಹ ವಿಶೇಷವಾದ ದಿನ, ನನಗೆ ಸಿಹಿ ಸುದ್ದಿಯ ದಿನ, ನನ್ನ ಜೀವನದಲ್ಲಿ ವಿಶೇಷವಾದಂತಹ ದಿನ, ನನಗೆ ಪುತ್ರ ಸಂತಾನವು ಲಭಿಸಿರ್ತಕ್ಕಂಥ ದಿನದಲ್ಲಿ ಈ ಕೇತನಿಗೆ ಹೇಗೆ ನಾವು ಶಿಕ್ಷೆಯನ್ನು ಕೊಡಬೇಕು ಎನ್ನುವಂತಹ ಅವನ ಅಂತರಾತ್ಮದ ಆ ದುಗುಡ ತುಂಬ ಕೆಲಸ ಮಾಡುತ್ತಿದೆ. ಅವನ ಆತ್ಮಸಾಕ್ಷಿ ಒಪ್ಪುತ್ತಿಲ್ಲ. ಇಂತಹ ವಿಶೇಷ ದಿನ ಒಬ್ಬರಿಗೆ ಶಿಕ್ಷೆ ಕೊಡುವುದು ಯಾವ ನ್ಯಾಯ ಎಂಬುವಂತಹ ಒಳಗಿನ ಅವರ ಗುಣಗಳು ಅವರಿಗೆ ಲೆಕ್ಕಾಚಾರವನ್ನು ಹಾಕುತ್ತಾ ಇರುವಂಥ ಸಂದರ್ಭದಲ್ಲಿ ಆ ಮಾದರಸರು ಅಲ್ಲಿ ಕುಳಿತಿರತಕ್ಕಂಥ ಎಲ್ಲ ಬ್ರಾಹ್ಮಣೋತ್ತಮರಿಗೆ ಕೈ ಮುಗಿದು ಕೇಳುತ್ತಾರೆ, ಬ್ರಾಹ್ಮಣೋತ್ತಮರೇ, ನನಗೆ ಈ ದಿನ ತೀರ್ಮಾನ ಕೊಡಲು ಸಾಧ್ಯವಿಲ್ಲ, ನನಗೆ ಒಂದು ದಿನ ಸಮಯವನ್ನು ನೀಡಿ, ನಾನು ಇಂತಹ ಒಂದು ಶುಭ ಸಂದೇಶವನ್ನು ಕೇಳಿ ಶುಭ ಸಮಾಚಾರವನ್ನು ಕೇಳಿ ಈ ಕೇತನಿಗೆ ಶಿಕ್ಷೆಯನ್ನು ಕೊಡಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಹೀಗಾಗಿ ಈ ದಿನ ಈ ಕೇತನನ್ನು ನನ್ನ ಮಗ ಜನಿಸಿದ ವಿಶೇಷ ಕಾರಣಕ್ಕಾಗಿ ಇವರಿಗೆ ಬಿಡುಗಡೆ ನಾನು ನೀಡುತ್ತಿದ್ದೇನೆ ಎಂಬುವಂತಹ
ತೀರ್ಮಾನವನ್ನು ನೀಡುತ್ತಾರೆ. ಮಾದರಸರು ನೀಡಿದಂತಹ ಇಂತಹ ಒಂದು ಬಿಡುಗಡೆಯ ತೀರ್ಮಾನವನ್ನು ಕೇಳಿ ಕೇತನ ಕೇರಿಯವರು, ಕೇತನ ಕುಲದವರು, ಕೇತನ ಪರಿವಾರದವರು, ಕುಟುಂಬದವರು ಅತ್ಯಂತ ಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ, ನಿಟ್ಟುಸಿರನ್ನು ಬಿಡುತ್ತಾರೆ. ಬ್ರಾಹ್ಮಣೋತ್ತಮರು ಸಹ ಇದೊಂದು ವಿಚಾರದಲ್ಲಿ ಅವರು ಸಡಿಲವನ್ನು ತೋರಿಸುತ್ತಾರೆ. ಇದು ಒಂದು ವಿಶೇಷ. ಬಸವಣ್ಣನವರು ಈ ಭೂಮಿಯ ಮೇಲೆ ಅವತರಿಸಿದ ದಿನವೇ ದಲಿತರ ವಿಮೋಚನೆಯಾಗಿದೆ. ದಲಿತರಿಗೊಂದು ವಿಶೇಷವಾಗಿದೆ. ಅಂದು ಕೇತನ ಕೇರಿಯಲ್ಲಿ ಅಸ್ಪೃಶ್ಯರ ಗುಡಿಸಲುಗಳಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾರೆ, ಯಾವ ಮಹಾತ್ಮ ಜನಿಸಿರಬಹುದು, ಅವನು ಜನಿಸಿದ ದಿನವೇ ನಮಗೆ ಬಿಡುಗಡೆಯೇ, ಅವನೆಂತಹ ಮಹಾತ್ಮನಿರಬಹುದು, ಎಂತಹ ವಿಶೇಷ ವ್ಯಕ್ತಿ ಇರಬಹುದು, ಯಾವ ಮಹಾನುಭಾವನಿರಬಹುದು ಎಂದು ಎಲ್ಲರಿಗೂ ಕೂಡ ಕುತೂಹಲ. ಆ ಮಗುವನ್ನು ನಾವು ನೋಡಬೇಕು. ಅವನು ಜನಿಸಿದ ದಿನವೇ ದಲಿತರಿಗೆ ವಿಮೋಚನೆ ಸಿಕ್ಕಿದೆ, ಶಿಕ್ಷೆಯಿಂದ ನಮಗೆ ಪರಿಹಾರ ಸಿಕ್ಕಿದೆ ಎಂದು ಹೇಳಿ ಅವರು ವಿಶೇಷವಾಗಿ ಆ ಮಗುವನ್ನು ಗುಣಗಾನ ಮಾಡುವಂತಹ ಒಂದು ವಿಚಾರ. ಮತ್ತೊಂದು ಪ್ರಸಂಗ, ಬಸವಣ್ಣನವರ ಆ ಕ್ರಾಂತಿ ವಿಶೇಷದ ಮತ್ತೊಂದು ಪ್ರಸಂಗ, ಬಸವಣ್ಣನವರು ಶಾಲೆಗೆ ಹೋಗುವಂತಹ ಸಮಯದಲ್ಲಿ, ಕಾಲಮಾನದಲ್ಲಿ ಬಸವಣ್ಣನವರ ಜೊತೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಒಬ್ಬ ಅಸ್ಪೃಶ್ಯ ಬಾಲಕ ಶಾಲೆಯ ಮಧ್ಯದಾರಿಯಲ್ಲಿ ಅಥಾಚುರ್ಯವಾಗಿ ಒಂದು ಹೊಂಡಕ್ಕೆ ಬಿದ್ದಿದ್ದಾನೆ. ಆ ಹೊಂಡದಿಂದ ಎದ್ದು ಬರಲು ಆತನಿಗೆ ಸಾಧ್ಯವಾಗುತ್ತಿಲ್ಲ. ಆ ಬಾಲಕನೇ ಯಾರಾದರ ಸಹಾಯ ಬೇಕಾಗಿದೆ. ಯಾರೊಬ್ಬರೂ ಸಹ ಸಹಾಯ ಹಸ್ತವನ್ನು ನೀಡಿ ಆ ಬಾಲಕನನ್ನು ರಕ್ಷಿಸುವಂತಹ ಕೆಲಸವನ್ನು ಯಾರೂ ಮಾಡುತ್ತಿಲ್ಲ. ಕಾರಣವೇನೆಂದರೆ ಅವನ ಸುತ್ತ ಅವನನ್ನು ವೀಕ್ಷಿಸುತ್ತಿದ್ದ ಜನರೆಲ್ಲರೂ ಬ್ರಾಹ್ಮಣೋತ್ತಮರು. ಅವನನ್ನು ಮುಟ್ಟಿಸಿಕೊಂಡರೆ ನಮಗೆ ಮೈಲಿಗೆ ಆಗುತ್ತದೆ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಆ ಮಗುವನ್ನು ಯಾರೂ ಸಹ ರಕ್ಷಣೆ ಮಾಡದೆ ನೋಡುತ್ತಿದ್ದಂತಹ ಸಂದರ್ಭದಲ್ಲಿ ಹಿಂದಿನಿಂದ ಬಂದಂತಹ ಬಸವಣ್ಣನವರು ಆ ಬಾಲಕನನ್ನು ನೋಡಿ, ಅವನು ನನ್ನ ಗೆಳೆಯ, ನನ್ನ ಸಹಪಾಠಿ ಎಂದು ಹೇಳಿ ಹೊಂಡದಲ್ಲಿ ಧುಮುಕಿ ಬಾಲಕನನ್ನು ಸಹ ರಕ್ಷಣೆ ಮಾಡಿಕೊಂಡು ಮೇಲೆ ಬರುವಂತಹ ಒಂದು ವಿಶೇಷವಾದಂತಹ ಗುಣ. ಇದು ಒಂದು ಕ್ರಾಂತಿಯ ವಿಶೇಷ. ಅದೇ ಬಸವಣ್ಣನವರನ್ನು ಅದೇ ಸಂಜೆ ಅವರನ್ನು ವಿಚಾರಣೆಗೆ ಒಳಪಡಿಸಲಾಗುತ್ತೆ. ನೀನೊಬ್ಬ ಬ್ರಾಹ್ಮಣ ಕುಲದವನು, ನೀನು ವೇದ ಉಪನಿಷತ್ತುಗಳನ್ನು ಮುಟ್ಟಿ ಅವುಗಳನ್ನು ಪ್ರತಿದಿನ ಪಠನ ಮಾಡುವಂತಹ ವ್ಯಕ್ತಿ, ನೀನು ಅಸ್ಪೃಶ್ಯನನ್ನು ಮುಟ್ಟಿ ನಮ್ಮ ಕುಲಕ್ಕೆ ಕಳಂಕವನ್ನು ನೀನು ಉಂಟು ಮಾಡಿದ್ಯಾ ಎನ್ನುವಂತಹ ಅಪಾದನೆಯನ್ನು ಬಸವಣ್ಣನರ ಮೇಲೆ ಒರೆಸಿ ವಿಚಾರಣೆಗೆ ಒಳಪಡಿಸುತ್ತಾರೆ. ಈ ವಿಚಾರಣೆ ಬಸವಣ್ಣನವರ ಚಿಂತನೆಗಳಿಗೆ ಮತ್ತಷ್ಟು ಪುಷ್ಟಿಯನ್ನು ಕೊಡುತ್ತದೆ. ಅವರ ಕ್ರಾಂತಿಯ ಆ ವಿಚಾರಗಳಿಗೆ ಸನ್ನಿವೇಶಗಳೆಲ್ಲವೂ ಸಹ ಅತ್ಯಂತ ಬಲವನ್ನು ಕೂಡ ಸಹ ಕೊಡುತ್ತದೆ ಅಂತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಚಾರ. ಮತ್ತೊಂದು ಸಂದರ್ಭ, ಬಸವಣ್ಣನವರು ಮನೆಯಲ್ಲಿಯೇ ತನ್ನ ತಂದೆ ತಾಯಿಗಳ ಮೇಲೆ ಎಷ್ಟೇ ಗೌರವ ಇಟ್ಟಿದ್ದರೂ ಸಹ ಅವರ ವಿರುದ್ಧವಾಗಿ ಎಂದೂ ಮಾತನಾಡದಂತಹ ಬಸವಣ್ಣ ಅನೇಕ ಮೂಢನಂಬಿಕೆಗಳ ವಿರುದ್ಧ, ಆಚಾರ ವಿಚಾರಗಳ ವಿರುದ್ಧ, ತಮ್ಮ ತಂದೆ ತಾಯಿಗಳ ವಿರುದ್ಧವೇ ಮಾತನಾಡಿದನೆಂಬುದು ಬಹಳ ಗಮನಿಸಬೇಕಾದಂಥ ವಿಚಾರ. ಮತ್ತೊಂದು ಒಂದು ಸಣ್ಣ ಪ್ರಸಂಗ, ಬಸವಣ್ಣನವರ ತಂದೆ ಪೂಜೆಗೆ ಕುಳಿತಿದ್ದಾರೆ. ಆ ಪೂಜೆಯಲ್ಲಿ ಅನೇಕ ಮಂತ್ರ ಘೋಷಗಳನ್ನು ಪಠನೆ ಮಾಡುತ್ತಿದ್ದಾರೆ, ಭಕ್ತಿ ಸಮರ್ಪಣೆಯನ್ನು ಮಾಡುತ್ತಿದ್ದಾರೆ. ಆ ದೇವರುಗಳಿಗೆ ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ನಾನಾ ವಿಧ ಫಲ ಪುಷ್ಪ ಸಮರ್ಪಯಾಮಿ, ರತ್ನ ಸಿಂಹಾಸನಂ ಸಮರ್ಪಣಯಾಮಿ, ಹೀಗೆ ಎಲ್ಲವನ್ನೂ ಕೂಡ ನಾನು ಛತ್ರ ಚಾಮರ ಎಲ್ಲವನ್ನೂ ಸಹ ಭಗವಂತನಿಗೆ ನಾವು ಅರ್ಪಿಸ್ತಾ ಇದ್ದೀವಿ. ವಿಶೇಷವಾದಂತಹ ಹಣ್ಣುಗಳನ್ನು ಪುಷ್ಪಗಳನ್ನು ಎಲ್ಲವನ್ನು ಅರ್ಪಿಸುತ್ತಿದ್ದೇವೆ ಎನ್ನುವ ಮಾತುಗಳನ್ನು ಹೇಳುತ್ತಾ ಕೇವಲ ಅರಿಶಿಣ ಮಿಶ್ರಿತವಾದಂತಹ ಅಕ್ಷತೆಯನ್ನು ಮಾತ್ರ ದೇವರ ಮೇಲೆ ಎಸೆಯುತ್ತಿರುತ್ತಾರೆ. ಇದನ್ನು ಗಮನಿಸಿದಂಥ ಬಸವಣ್ಣನವರು ಕೇಳುತ್ತಾರೆ, ಅವರ ತಂದೆಯನ್ನು ಪ್ರಶ್ನೆ ಮಾಡುತ್ತಾರೆ, ಅಪ್ಪಾಜಿಯವರೇ, ನೀವು ದೇವರ ಮುಂದೆ ಕುಳಿತುಕೊಂಡು ದೇವರನ್ನು ಪೂಜೆ ಮಾಡುವುದರ ಜೊತೆಗೆ ಆ ದೇವರಿಗೆ ಏಕೆ ಇಷ್ಟೊಂದು ಸುಳ್ಳನ್ನು ಹೇಳುತ್ತಿದ್ದೀರಿ? ಈ ಮಂತ್ರ ವಿಶೇಷದಲ್ಲಿ ಇಷ್ಟೊಂದು ಸುಳ್ಳು ಅಡಗಿದೆಯಲ್ಲ,
ಛತ್ರಂ ಸಮರ್ಪಯಾಮಿ ಚಾಮರಂ ಸಮರ್ಪಯಾಮಿ, ಛತ್ರ ಚಾಮರಗಳನ್ನು ಭಗವಂತನಿಗೆ ಅರ್ಪಿಸುವಷ್ಟು ನಾವು ಶ್ರೀಮಂತರೇ ಎಂದು ತಂದೆಗೆ ಪ್ರಶ್ನೆ ಮಾಡುತ್ತಾರೆ. ಜೊತೆಗೆ ನಾನಾ ವಿಧ ಫಲಪುಷ್ಪಗಳನ್ನು ನಿಮಗೆ ಅರ್ಪಿಸುತ್ತಿದ್ದೇವೆ ಎಂದು ನೀವು ಸುಳ್ಳು ಹೇಳುತ್ತಾ ಕೇವಲ ಅಕ್ಷತೆಯನ್ನು ಸಮರ್ಪಣೆ ಮಾಡುತ್ತಿದ್ದೀರಿ. ನಾನಾ ವಿಧ ಫಲಪುಷ್ಪಗಳನ್ನು ಸಮರ್ಪಣೆ ಮಾಡುತ್ತಿದ್ದೇವೆ ಎಂದು ಹೇಳಿ ಕೇವಲ ಒಂದು ಅಕ್ಷತೆಯನ್ನು ಮಾತ್ರ ತಾವು ಭಗವಂತನಿಗೆ ಹಾಕುತ್ತಿದ್ದೀರಿ. ಇದು ಭಗವಂತನಿಗೆ ಮಾಡುತ್ತಿರುವ ಚ್ಯುತಿ. ನೀವು ದೇವರ ಮುಂದೆ ಕುಳಿತುಕೊಂಡು ಈ ರೀತಿಯ ಸುಳ್ಳು ಮಂತ್ರಗಳನ್ನು, ಸತ್ವವಿಲ್ಲದ ಮಂತ್ರಗಳನ್ನು ಹೇಳುವುದು ಸಮಂಜಸವಲ್ಲ, ಇದು ನನಗೆ ಒಪ್ಪುವುದಿಲ್ಲ ಎನ್ನುವ ವಾದವನ್ನು ತಂದೆಯವರಿಗೆ ಮಂಡಿಸುತ್ತಾರೆ ಬಸವಣ್ಣನವರು. ಎಂತಹ ಕ್ರಾಂತಿಕಾರಿ ಗುಣ ಆ ಚಿಕ್ಕ ವಯಸ್ಸಿನಲ್ಲಿ, ಎಂತಹ ವಿಚಾರವಾದಿ ಬಸವಣ್ಣನವರು, ಅವರು ಎಂಥ ಮಹಿಮರು ಎನ್ನುವುದನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಅವರು ಸಾಬೀತುಪಡಿಸಿದ್ದಾರೆ. ಬಸವಣ್ಣನವರಿಗಿದ್ದ ಚಿಕ್ಕ ವಯಸ್ಸಿನಲ್ಲಿಯೇ ಕ್ರಾಂತಿ ಗುಣದ ವಿಶೇಷಗಳಿಗೆ ಮತ್ತೊಂದು ಉದಾಹರಣೆ ಎಂದರೆ, ಅವರ ಸಂಪ್ರದಾಯದಲ್ಲಿ ಅಂದರೆ ಬ್ರಾಹ್ಮಣ ಸಂಪ್ರದಾಯದ ಒಂದು ಹಬ್ಬ ಅಂದರೆ ಜನಿವಾರವನ್ನು ಧರಿಸಿಕೊಳ್ಳುವಂತಹ ಒಂದು ಕುಲ ವಿಶೇಷವಾದಂತಹ ಹಬ್ಬ. ಆ ಹಬ್ಬ ಬಸವಣ್ಣನವರ ಮನೆಯಲ್ಲಿ ನಡೆಯುತ್ತಿದೆ. ಎಲ್ಲ ವೇದ ಘೋಷ ಮಂತ್ರಗಳು ಪ್ರಾರಂಭವಾಗಿವೆ, ಯಜ್ಞ ಪ್ರಾರಂಭವಾಗಿದೆ, ವಿಶೇಷ ಪುರೋಹಿತರು ಆಗಮಿಸಿದ್ದಾರೆ, ಪಂಡಿತರು ಪಾಮರರು ಎಲ್ಲರೂ ಸಹ ಆಹ್ವಾನಿಸಲ್ಪಟ್ಟು ಅಲ್ಲಿ ಬಂದಿದ್ದಾರೆ. ಯಾಕೆಂದರೆ ಅಗ್ರಹಾರದ ಪಟ್ಟಣದ ಮುಖ್ಯಸ್ಥ ಬಸವಣ್ಣನವರ ತಂದೆಯವರು, ಹೀಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಮೆರುಗು ಇರುತ್ತದೆ. ಇಂತಹ ಸಂದರ್ಭದಲ್ಲಿ ಬಸವಣ್ಣನವರನ್ನು ಜನಿವಾರ ಧಾರಣೆ ಮಾಡಿಸಲು ಕರೆದುಕೊಂಡು ಬರುತ್ತಿದ್ದಾರೆ. ವಿಶೇಷವಾದಂತಹ ಅಲಂಕಾರವನ್ನು ಸಹ ಮಾಡಿದ್ದಾರೆ. ಬಸವಣ್ಣನವರು ಬಂದು ಪೂಜೆಯ ಪೀಠದ ಮೇಲೆ ಕುಳಿತುಕೊಂಡಿದ್ದಾರೆ. ಪಕ್ಕದಲ್ಲಿ ಗಮನಿಸುತ್ತಾರೆ, ಬಸವಣ್ಣನವರ ಅಕ್ಕ ನಾಗಮ್ಮನವರು ಇಲ್ಲ. ಬಸವಣ್ಣನವರು ತಕ್ಷಣ ಪ್ರಶ್ನೆ ಮಾಡುತ್ತಾರೆ, ನನ್ನ ಅಕ್ಕ ನಾಗಮ್ಮನೆಲ್ಲಿ, ಅವರು ಎಲ್ಲಿ ಹೋದರು ಎನ್ನುವುದನ್ನು ಪ್ರಶ್ನೆ ಮಾಡಿದಾಗ ಅಲ್ಲಿರುವಂತಹ ಅವರ ಬಂಧುಗಳು ಹೇಳುತ್ತಾರೆ, ಅವರ ತಂದೆ ತಾಯಿ ಸಹ ಹೇಳುತ್ತಾರೆ, ನೋಡು ಮಗು, ಈ ಜನಿವಾರ ವಿಶೇಷ, ಜನಿವಾರ ಧಾರಣೆ ಮಾಡುವುದು ಗಂಡು ಮಕ್ಕಳಿಗೆ ಮಾತ್ರ, ಹೆಣ್ಣು ಮಕ್ಕಳಿಗಲ್ಲ. ಆದ್ದರಿಂದ ಇವತ್ತು ಜನಿವಾರದ ತೊಡುಗೆ ನಿನಗೆ ಮಾತ್ರ ಎಂದು ಹೇಳಿದಾಗ ಬಸವಣ್ಣನವರಿಗೆ ದಿಗ್ಭ್ರಾಂತಿಯಾಗುತ್ತದೆ. ಅದು ಹೇಗೆ ಸಾಧ್ಯ? ಮೊದಲು ನನ್ನ ಅಕ್ಕ ನನಗಿಂತ ಮುಂಚಿತವಾಗಿ ಜನಿಸಿದವಳು, ಅವಳಿಗೆ ಇಲ್ಲದ ಈ ಸಂಸ್ಕಾರ ನನಗೇಕೆ? ನಾನು ಚಿಕ್ಕವನು, ನನಗಿಂತ ದೊಡ್ಡವಳಿಗೆ, ದೊಡ್ಡ ಅಕ್ಕನಿಗೆ ಇಲ್ಲದ ಸಂಸ್ಕಾರ ನನಗೂ ಬೇಡ ಎನ್ನುವಂತಹ ತೀರ್ಮಾನವನ್ನು ಕ್ಷಣಾರ್ಧದಲ್ಲಿ ತೆಗೆದುಕೊಳ್ಳುತ್ತಾರೆ. ಕಾರಣ, ಅವರಲ್ಲಿ ಅಂತಹ ವಿಶೇಷವಾದ ಚಿಂತನಾಶೀಲವಾದಂತಹ ಶಕ್ತಿ ಅಡಗಿತ್ತು. ಅವರ ಹೃದಯದಲ್ಲಿ ಕ್ರಾಂತಿಯ ಗುಣಗಳು ಯಾವಾಗಲೂ ಸಹ ಕೆಲಸ ಮಾಡುತ್ತಿದ್ದವು. ಆವಾಗ ಅಂತಹ ಸಂದರ್ಭದಲ್ಲಿ ಇವರನ್ನು ಸಂತೈಸಲು ಯಾರಿಂದಲೂ ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಕಾರಣವನ್ನು ಕೇಳುತ್ತಾರೆ ಬಸವಣ್ಣನವರು, ಯಾವ ಕಾರಣಕ್ಕಾಗಿ ನಮ್ಮ ಅಕ್ಕನಿಗೆ ಈ ಜನಿವಾರವನ್ನು ತೊಡಿಸುವಂತಹ ಕಾರ್ಯ ಇಲ್ಲ, ಯಾಕೆ ಆಕೆಗೆ ಜನಿವಾರವನ್ನು ತೊಡಿಸಲು ಸಾಧ್ಯವಾಗುತ್ತಿಲ್ಲ ಎಂಬುವ ಪ್ರಶ್ನೆಗೆ ಅಲ್ಲಿಯ ಪಂಡಿತರು ನೀಡಿದ ಉತ್ತರವೇನೆಂದರೆ, ಸ್ತ್ರೀ ಶೂದ್ರಳು, ಅವಳಿಗೆ ಋತುಮಾನದ ವ್ಯವಸ್ಥೆ ಇದೆ, ಋತು ಸಂಪ್ರದಾಯದಂತೆ ಆಕೆ ಮುಟ್ಟು ಮೈಲಿಗೆಯನ್ನು ಅನುಭವಿಸುತ್ತಾಳೆ, ಆದ್ದರಿಂದ ಆಕೆಗೆ ಜನಿವಾರವನ್ನು ತೊಡಿಸುವಂತಹ
ಈ ಒಂದು ವಿಶೇಷ ಕಾರ್ಯ ಅವರಿಗೆ ಸಿಗುವುದಿಲ್ಲ ಎಂಬ ಮಾತನ್ನು ಹೇಳಿದಾಗ ಬಸವಣ್ಣನವರು ಅದನ್ನು ಒಪ್ಪದೆ ಅಂಟು ಮುಂಟು ಮಡಿ ಮೈಲಿಗೆ ಇವೆಲ್ಲವೂ ನೀವು ಮಾಡಿಕೊಂಡಿದ್ದು ಋತುಮಾನ ಚಕ್ರಗಳು ಜಗತ್ತಿಕ್ಕಿದ ನಿಯಮ ಅದು ಸೃಷ್ಟಿಯ ನಿಯಮ ಆದ್ದರಿಂದ ಇಂತಹ ನಿಯಮಗಳನ್ನು ಮುಂದಿಟ್ಟುಕೊಂಡು ನನ್ನ ಹಕ್ಕನಿಗೆ ಇಂತಹ ಪವಿತ್ರವಾದಂತಹ ಜನಿವಾರವನ್ನು ತೊಡಿಸದೇ ಇರುವಂತಹ ಈ ಕರ್ಮ ನನಗೂ ಬೇಡ ಅಂತ ಹೇಳಿ ಬಸವಣ್ಣನವರು ಇದನ್ನು ತ್ಯಜಿಸುತ್ತಾರೆ ಜೊತೆಗೆ ಅವರಿಗೆ ಹೇಳುತ್ತಾರೆ ಈ ಸೃಷ್ಟಿಯ ನಿಯಮದಲ್ಲಿ ಹೆಣ್ಣು ಒಂದು ವಿಶೇಷ ಆಕೆಯಿಂದಲೇ ಈ ಸೃಷ್ಟಿ ಈ ಜಗತ್ತು ನಿರ್ಮಾಣವಾಗುತ್ತಿದೆ ಆಕೆಯನ್ನು ನೀವು ತನ್ನ ಹಕ್ಕನಿಗೆ ಜನಿವಾರವನ್ನು ಯಾವ ಕಾರಣಕ್ಕಾಗಿ ತೊಡಿಸಲು ಸಾಧ್ಯವಿಲ್ಲ ಎನ್ನುವ ವಿಚಾರವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಶರಣು ಶರಣಾರ್ಥಿ